ನಮಸ್ತೆ, ನನ್ನ ಹೆಸರು ಸೋನಗಹಳ್ಳಿ ರಾಜು ಅಂತೇಳಿ. ಕಳೆದ 15 ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಸಹಾಯಕ ನಿರ್ದೇಶಕನಾಗಿ, ಸಹ ನಿರ್ದೇಶಕನಾಗಿ, ಕೋ ಡೈರೆಕ್ಟರಾಗಿ ಕೆಲಸ ಮಾಡಿದ ಅನುಭವ ಇದೆ. ಮೊದಲು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಸರ್ ಜೊತೆ, ನಂತರ ಎಸ್ ಗೋವಿಂದ್ ಸರ್, ಹಾಗೆ ರಮೇಶ್ ಅರವಿಂದ್, ರಾಜೇಂದ್ರ ಪ್ರಸಾದ್, ಪುರುಷೋತ್ತಮ್ ಸೇರಿದಂಥ ಅನೇಕ ನಿರ್ದೇಶಕರ ಜೊತೆಯಲ್ಲಿ ಕೆಲಸ ಮಾಡಿದ ಅನುಭವ ಇದೆ. ಸಿನಿಮಾ ನನ್ನ ಅನುಭವದಲ್ಲಿ ಸಮಾಜದ ಕನ್ನಡಿ ಇದ್ದಾಗೆ, ಅದಕ್ಕೊಂದು ಅದ್ಭುತವಾದ ಶಕ್ತಿ ಇದೆ. ಸಿನಿಮಾ ಆವಿಷ್ಕಾರವೇ ನನಗೆ ಗೊತ್ತಿರೋ ಮಟ್ಟಕ್ಕೆ ಒಂದು ರೋಚಕ ಅದು. ಒಂದು ಸಿನಿಮಾ ಕ್ಷೇತ್ರದಲ್ಲಿ ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡುವಂಥ ಅದನ್ನು ಆಯ್ಕೆ ಮಾಡ್ಕೊತ ನನ್ನ ವೈಯಕ್ತಿಕ ನನ್ನ ಮನಸ್ಸು ಹೇಳ್ತು. ಅದು ಎಷ್ಟು ಕಲಿತರು ಎಷ್ಟು ತಿಳ್ಕೊಂಡ್ರು ಸಾಲೋದಿಲ್ಲ ಅಂತ ಯಾವಾಗಲೂ ಅದು ನೋಟಿಸ್ ಮಾಡ್ತಾ ಇರ್ತದೆ. ಮತ್ತು ಏನೇ ಮಾಡಿದ್ರೂ ಅದು ತೃಪ್ತಿ ಅಂತ ಇರಲ್ಲ. ಇನ್ನೂ ಏನೋ ಮಾಡಬೇಕು, ಇನ್ನೂ ಏನಾದರೂ ಮಾಡಬೇಕು ಅನ್ನುವಂಥದ್ದನ್ನು ಹುಟ್ಟು ಹಾಕುವಂಥ ಒಂದು ಸೆಕ್ಷನ್ ಅಂತ ಹೇಳ್ಬೋದು. ಆನೆಬಲ ಸಿನಿಮಾ ಹುಟ್ಟುವುದಕ್ಕೆ ಮುನ್ನ ಸರಿಸುಮಾರು 15 ಹೆಚ್ಚು ಕಥೆಗಳನ್ನು ನಾನು ಮಾಡಿಕೊಂಡಿದ್ದೆ. ಅದರಲ್ಲಿ ನನಗೆ ಅವಕಾಶಗಳು ಸಿಕ್ಕಿಲ್ಲ. ಇದು ಮುನ್ನನೇ ಸುಮಾರು ಸಿನಿಮಾಗಳು ಮಾಡುವುದಕ್ಕೆ ಪ್ರಯತ್ನಪಟ್ಟು ಸಿಕ್ಕಿಲ್ಲ. ಒಂದು ಲೈಟ್ ಕಾಮಿಡಿಯ ಜೊತೆಗೆ ನಮ್ಮತನವನ್ನು ಹೇಳುವುದು ಹೇಗೆ, ಅದು ಒಂದು ಚಿಕ್ಕ ಬಜೆಟಲ್ಲಿ ಅಂತ ಒಂದು ಆಲೋಚನೆ ಬಂತು. ಅದರ ಫಲವೇ ಆನೆಬಲ. ಆದರೆ ಲೈಟ್ ಬಜೆಟ್ ಆಗಿದ್ರೆ ಅದು ದೊಡ್ಡ ಬಜೆಟ್ ಆಗ್ತದೆ. ಲೈಟ್ ಕಾಮಿಡಿಯ ಜೊತೆಗೆ ಒಂದಷ್ಟು ಹ್ಯೂಮನ್ ರಿಲೇಷನ್ಶಿಪ್ ವ್ಯಾಲ್ಯೂಸ್ಗಳನ್ನು ಅಲ್ಲಲ್ಲೇ ಪುಟ್ ಪುಟ್ಟದಾಗಿ ರಿಜಿಸ್ಟರ್ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆಂತಂದರೆ ಅವಿಲ್ದೇ ಮನುಷ್ಯ ಬದುಕುವುದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ನಿಲುವು. ಹಾಗೆ ಆನೆಬಲ ಒಂದು ನಾವು ಆಯ್ಕೆ ಮಾಡಿಕೊಂಡಿರುವ ಜಾಗ ಬಂದು ಜನಪದ ಮತ್ತು ಸಾಂಸ್ಕೃತಿಕ ಶ್ರೀಮಂತವಾಗಿರುವಂಥ ಒಂದು ಜಾಗ. 100 ಪಿಕ್ಚರ್ ಮಾಡಿದ್ರೂ ಅದು ಮೊಗದಷ್ಟು ಬೊಗದಷ್ಟು ಹೆಚ್ಚಾಗುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ. ಆ ಥರದ ಜಾಗದಲ್ಲಿ ನಾವು ಇರುವಂಥ ನೆಲದಿಂದ ಬಂದವನಾಗಿ ನಾನು ಜನಪದವನ್ನು, ಭಾಷೆಯ ಸೊಗಡನ್ನು, ಬನಿಯನ್ನು, ಅದರ ಸೌಂದರ್ಯವನ್ನು ಬೇರೆ ರೀತಿ ಹೇಳಬೇಕಂತ ಅನ್ನಿಸ್ತಾನೆ ಇರ್ತಿತ್ತು ಮೊದಲಿಂದಲೂ. ಅದರೊಟ್ಟಿಗೆ ಅಲ್ಲೊಂದು ಒಟ್ಟು ಜನಜೀವನವೇ ಅದ್ಭುತವಾಗಿದೆ. ಅಲ್ಲದೆ ಅಲ್ಲೇನು ಫಿಲ್ಟರ್ ಇಲ್ಲ, ನೇರವಾಗಿ ಬೈಗಳಿರ್ಬೋದು, ಅದು ಮೀಸೆ ಇರ್ಬೋದು, ಅವ್ನು ಮಾತಾಡೋ ಸ್ಟೈಲ್ ಇರ್ಬೋದು, ವರ್ಸೆ, ಗೈರತ್ತು, ಪ್ರತಿಷ್ಠೆ, ಅಹಂಕಾರ, ಎಲ್ಲ ಏನು ಮನುಷ್ಯ ಸಹಜವಾದ ಗುಣಗಳಿದೆ ಅವು ಬೇರೆ ಬೇರೆ ದಟ್ಟವಾಗಿ ಹರಡಿರುವಂಥದ್ದು. ಇದನ್ನು ಸಾಹಿತ್ಯದ ಮೂಲಕ, ಸಿನಿಮಾದ ಮೂಲಕ ಹೇಳುವಂಥ ಪ್ರಯತ್ನ ಯಾಕಾಗಬಾರ್ದು ಅನ್ನುವಂಥದ್ದು ಆಗಿತ್ತು ನನಗೆ. ಸೊ ಅದರ ಆದಮೇಲೆ ಒಂದಷ್ಟು ಪಾತ್ರಗಳನ್ನು, ಒಂದಷ್ಟು ಸ್ಟೈಲು, ಭಾಷೆ ಮಾತಾಡೋ ಸ್ಟೈಲ್ ಇರ್ಬೋದು, ಕಾಸ್ಟ್ಯೂಮ್ ಇರ್ಬೋದು, ಜಾಗ ಇರ್ಬೋದು, ಒಂದಷ್ಟು ಪಾತ್ರಗಳನ್ನು ನಮ್ಮ ಸಿನಿಮಾದಲ್ಲಿ ಹೇಳ್ಕೊಂಡಿದ್ದೀವಿ. ಇಡೀ ಸ್ಕ್ರೀನ್ ಪ್ಲೇ ಮತ್ತು ಕತೆ ನನಗೆ ಗೊತ್ತಿರೋ ಮಟ್ಟಿಗೆ, ಭಾರತೀಯ ಚಲನಚಿತ್ರರಂಗ ಮಟ್ಟಿಗೆ ಕತೆ ಬಂದು ಹೊಸದೆ. ಚಿತ್ರಕತೆ ನೈಜವಾಗಿದೆ, ಸಹಜವಾಗಿದೆ. ನಮಗಿಂತ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ ಮಾಡಿದರೆ ಅದ್ಭುತ ಸಿನಿಮಾಗಳು ಮಾಡಿದ್ದಾನೆ. ಆದರೆ ಕತೆ ವಿಷಯಕ್ಕೆ ಬಂದಾಗ ಬಹುಶಃ ನಮ್ಮದು ಫ್ರೆಶ್ ಕತೆ, ಈ ಥರದ ಕತೆ ಕನ್ನಡದ ಮಟ್ಟಿಗೆ ಅಂತಲ್ಲ, ನಾನು ನೋಡೋದು ನನ್ನ ಎಕ್ಸ್ಪೀರಿಯನ್ಸ್ ಮಟ್ಟಿಗೆ ಅದು ಹೊಸತನದಿಂದ ಕೂಡಿದೆ. ಜೊತೆಗೆ ಇಲ್ಲಿ ಈಗ ಮೈಸೂರು ಪ್ರಾಂತ್ಯದ ಒಂದು ಸೊಗಡನ್ನು ಹೇಳಬೇಕಾದಾಗ ಬೇರೆ ಬೇರೆ ಸಿನಿಮಾದಲ್ಲಿ ಒಂದಷ್ಟು ಹೇಳಿದ್ದಾರೆ, ಆದರೆ ಒಳಹೊಕ್ಕು ಹೇಳುವುದಕ್ಕೆ ಸಾಧ್ಯತೆ ಬೇರೆ ಸಿನಿಮಾಗಳು ಆಗಿದೆಯಾ ಅಂತ ಪ್ರಶ್ನೆ ಎದುರಾಗುತ್ತೆ ನಮಗೆ. ನಾವು ಮಾಡ್ಬೋದಾ ಅಂತ ಅನ್ನಿಸ್ತು. ಎಸ್, ನಾವು ಮಾಡೋದಕ್ಕೆ ಹೊರಟು ಅದು ಸಾಧ್ಯ ಆಗಿದೆ. ನಾವು ಏನನ್ನು ಫೀಲ್ ಮಾಡಿದ್ದು ಶೂಟಿಂಗ್ ಹೋಗಿ ಮುನ್ನ ಅದು ಚಿತ್ರೀಕರಣದಲ್ಲಿ ಶೂಟ್ ಮಾಡಿದ್ವಿ. ಒಟ್ಟು ಮೊನ್ನೆ ಅಷ್ಟೇ ಅದು ಸಿನಿಮಾದೆಲ್ಲ ನೋಡಿದಾಗ, ರಶಸ್ ಇಡೀ ಕಂಪ್ಲೀಟ್ ಸಿನಿಮಾ ಮುಗಿದಿದೆ, ಅದೆಲ್ಲ ನೋಡಿದಾಗ ಅದು ಫೀಲ್ ಗುಡ್ ಮೂವಿ. ಇದರಲ್ಲಿ ಸ್ವಲ್ಪ ಜೀವ ಇದೆ, ನಾವು ಇದನ್ನ ಇಟ್ಕೊಂಡು ಜನರ ಹತ್ರ ನಾವು ಕೇಳ್ಕೊಬೋದು ಈ ಸಿನಿಮಾ ನೋಡಿ ಅಂತ ಅದು ಫೀಲ್ ಆಯಿತು ನಮಗೆ. ಆನೆಬಲ ಚಿತ್ರೀಕರಣದ ಶೂಟಿಂಗು ಒಂದು ನಮಗೆ ಚಾಲೆಂಜಿಂಗ್ ಇತ್ತು. ಕ್ಯಾಂಡಿಡ್ ಫೋಟೋಗ್ರಫಿ ಅಂತ ಏನೋ ಹೊರಟೋ, ಅಷ್ಟು ಸುಲಭ ಅಲ್ಲ ಅದನ್ನು. ಯಾಕೆಂತಂದರೆ ಸಿನಿಮಾದ ಸ್ಕ್ರಿಪ್ಟನ್ನು ಅಡಾಪ್ಟ್ ಮಾಡಿ, ಕ್ಯಾಂಡಿಡ್ ಫೋಟೋಗ್ರಫಿ ಮಾಡಿ ಜನರ ಮಧ್ಯೆ ಶೂಟ್ ಮಾಡಬೇಕು ಅನ್ನೋದು ಒಂದು ಚಾಲೆಂಜಿಂಗ್ ಟಾಸ್ಕ್ ಆಗಿತ್ತು.
ಸುಮಾರು ನಮ್ಮ ಸಿನಿಮಾದಲ್ಲಿ 6,000 ಹೆಚ್ಚು ಮಂದಿ ಕಾಣಿಸ್ಕೊಂಡಿದ್ದಾರೆ. ಆ 6,000 ಹೆಚ್ಚು ಮಂದಿ ಹೆಂಗೆ ಅಂದರೆ, ಈಗ ಮಳವಳ್ಳಿ ಜಾತ್ರೆ ಶೂಟಿಂಗ್ ಮಾಡಬೇಕಿತ್ತು, 3 ಡೇಸಲ್ಲಿ ಶೂಟ್ ಮಾಡಬೇಕಿತ್ತು, ಜನರ ಮಧ್ಯೆ ಮಾಡಬೇಕಿತ್ತು, ಅಲ್ಲಿ ಕ್ಯಾಮ್ರಾ ಇಡಬೇಕಿತ್ತು, ಮತ್ತು ನಮ್ಮ ಆರ್ಟಿಸ್ಟ್ಗಳನ್ನು ಅವ್ರ ನಡುವೆ ಜೆಲ್ ಮಾಡಿ ನಮ್ಮ ಕಂಟೆಂಟ್ಗಳಿಗೆ ಆಕ್ ಮಾಡಿಸಿ ಅದನ್ನು ತೊಗೊಳ್ಬೇಕಿತ್ತು. ಅದೊಂದು ಚಾಲೆಂಜಿಂಗ್ ಇತ್ತು. ಅಲ್ಲಿ ಹೆರಿ ನಮ್ಮ ಯಾವುದು 5D ಕ್ಯಾಮ್ರಾ ಮತ್ತು ಎಪಿಕ್ ಕ್ಯಾಮ್ರಾ, ಡ್ರೋನ್ ಶಾಟು ಸೇರಿದಂತೆ 4-5 ಕ್ಯಾಮ್ರಾಗಳನ್ನು ಬಳಸಿ ಶೂಟ್ ಮಾಡಿದೆ. ಅದಾದ ಮೇಲೆ ಬೆಳಬೆಳಗ್ಗೆ ನಾವು ಒಂದು ದೊಡ್ಡ ಹೊಳೆ ಮತ್ತು ಗುಡ್ಡ ಬೆಟ್ಟ, ಅದು 6 ಗಂಟೆಗೆ ಶೂಟ್ ಮಾಡಬೇಕಿತ್ತು. 6 ಗಂಟೆ ಮಿಸ್ಟಲ್ನ ಸೆರೆ ಹಿಡಿಬೇಕಿತ್ತು. ಆ ಲೈಟ್ ಬೇಕಿತ್ತು, ಒರಿಜಿನಲ್ ಏನು ನ್ಯಾಚುರಲ್ ಲೈಟ್ ಇದೆ ಅದನ್ನು, ಯಾಕೆ ಕ್ಯಾಂಡಿಡ್ ಫೋಟೋಗ್ರಫಿ ಅಂದರೆ ಅದೇ ಅಲ್ವೇ. ಸೊ ಒರಿಜಿನಲ್ ಅಂದರೆ ಸಿನಿಮಿಕ್ ಲೈಟ್ಗಳನ್ನು ಬಳಸ್ತಾನೆ, ಆ ಶೂಟೇ ಮಾಡಬೇಕಿತ್ತು ಆ ಒಂದು ಸಮಯದಲ್ಲಿ. ಅದು ಸಹ ಅದು ನೆರವೇರಿತು. ಅದಲ್ಲದೆ ರಿಯಲ್ ಆಗಿ ರಾಗಿ ಮುದ್ದೆ ತಿನ್ನುವ ಕಾಂಪಿಟೇಷನ್ ನಮ್ಮ ತಂಡದಿಂದ ಮಾಡಿದ, ಅನಬಲ ಚಿತ್ರದಿಂದ. ಅಲ್ಲಿ ಮುದ್ದೆ ತಿಂತಾ ಇರ್ತಾರೆ ಅವರು, ಅಂದರೆ ಕಾಂಪಿಟೇಷನ್ನು ತಿಂತಾ ಇರ್ತಾರೆ. ನಾವೆಲ್ಲ ಶೂಟ್ ಮಾಡಬೇಕು, ಅಲ್ಲೂ ಅಷ್ಟು 5-6 ಕ್ಯಾಮ್ರಾಗಳು, ಅಲ್ಲಿ ಒಂದು ದೊಡ್ಡ ಕ್ರೌಡ್, 1,500 ಜನ, 1,500 ಜನದ ನಡುವೆ ಸ್ಪರ್ಧಿಗಳು ನಿಂತ್ಕೊಂಡು ನೋಡ್ತಾ ಇರೋದು ಸೇರಿದಂತೆ. ಅದರ ಜೊತೆಗೆ ನಮ್ಮ ಆರ್ಟಿಸ್ಟ್ಗಳನ್ನ ಜೆಲ್ ಮಾಡಿ ನಮಗೆ ಬೇಕಾದ ಅಂಶಗಳನ್ನು ಶೂಟ್ ಮಾಡಬೇಕಿತ್ತು. ಅದು ಒಂದು ಚಾಲೆಂಜಿಂಗ್ ಪ್ಲೇಸ್. ಅಲ್ಲೆಲ್ಲ ಲೈಟ್ ಏನು ಮಾಡೋಕ್ಕಾಗಲ್ಲ, ಅಲ್ಲೂ ಲೈಟ್ ಇಲ್ಲ ಒರಿಜಿನಲಿ. ಇನ್ನು ಮಳವಳ್ಳಿ ಜಾತ್ರೆಯಲ್ಲಿ ಅಲ್ಲೂ ಲೈಟ್ ಇಲ್ಲ, ನೀವು ಬೇಕಾದ್ರೆ ನೀವು ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇನ್ನು ನಾವು ಹೇಳಿದ್ವಲ್ಲ ಒಂದು ದೊಡ್ಡ ಹೊಳೆ ಅಲ್ಲೆಲ್ಲ, ಏ ಓವರಾಲ್ ಇಡೀ ಸಿನಿಮಾ ನೀವು ನೋಡಿದಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಔಟ್ಡೋರೆ, ಯಾರು ಆರ್ಟಿಫಿಷಿಯಲ್ ಆ್ಯಕ್ಟಿಂಗ್ ಮಾಡುವಂಗಿಲ್ಲ. ಏನೋ ಸಿದ್ಧ ಸೂತ್ರ ಹೇಳಿದ್ವಲ್ಲ, ಮತ್ತೆ ಏನು ಹಿಂಗೆ ಅದು ಹೇಳುವಂಗಿಲ್ಲ, ನ್ಯಾಚುರಲಿ ಆ ಪಾತ್ರ ಹೆಂಗಿದೆ ಅದೇ ಯಥಾವತ್ತಾಗೆ ಅದನ್ನು ಮಾಡಬೇಕಿತ್ತು. ಅದು ಚಿತ್ರೀಕರಣವನ್ನು ನಾವು ಅದರಲ್ಲೂ ಒಂದರ್ಥಕ್ಕೆ ನಾವು ಅದರಲ್ಲಿ ಗೆಲುವನ್ನು ಸಾಧಿಸಿದ್ದೀವಿ. ಆ ಸಾಧನೆ ಮಾಡುವುದಕ್ಕೆ ಅಥವಾ ಸಾಧಿಸಿರುವುದಕ್ಕೆ ಕಾರಣ ನಮ್ಮ ಬೆಟ್ಟಗಿಡ್ರು, ಛಾಯಾಗ್ರಾಹಕರು, ಅವ್ರು ತುಂಬ ಸಪೋರ್ಟ್ ಮಾಡಿದ್ರು, ತುಂಬ ಚೆನ್ನಾಗಿ ಬಂತು. ಅದೇ ರೀತಿ ಆರ್ಟಿಸ್ಟ್ಗಳನ್ನ ಜೆಲ್ ಮಾಡಿದ್ದು ಸಿಂಕ್ ಆಯಿತು. ಎರಡು ಆರ್ಟಿಸ್ಟರ ಪರ್ಫಾರ್ಮೆನ್ಸ್ ಮತ್ತು ಫೋಟೋಗ್ರಫಿ ಎರಡು ಸಿಂಕ್ ಆಗಿ ಒಂದೇನೋ ಒಂದು ಕುಸುರಿ ಕೆಲಸ ಮಾಡಿದ್ದು ಕಾಣ್ತಾ ಇದೆ ಸಿನಿಮಾದಲ್ಲಿ. ಅನಬಲ ಚಿತ್ರ ನಿರ್ಮಾಣದ್ದೇ ಒಂದು ದೊಡ್ಡ ಕತೆ. ಜನತಾ ಟಾಕೀಸ್ ನಮ್ಮ ಸಂಸ್ಥೆ ಇದ್ರು, ಈ ಸಂಸ್ಥೆ ಮೂಲಕ ಪ್ರಥಮವಾಗಿ ನಿರ್ಮಾಣ ಮಾಡಿರುವ ಚಿತ್ರ ಅನಬಲ. ಇದಕ್ಕೆ ನಾನು ಜನತಾ ಟಾಕೀಸ್ಗೆ ನಾನು ಮತ್ತು ನಮ್ಮ ಮಧು MP ಮಳವಳ್ಳಿ ಅವರು ಇಬ್ಬರು ಅದಕ್ಕೆ ಪಾರ್ಟ್ನರು. ಅದಾದ ಮೇಲೆ ನಮ್ಮೊಟ್ಟಿಗೆ ನಮ್ಮ ಆತ್ಮೀಯ ಸ್ನೇಹಿತ ಡಾಕ್ಟರ್ ಎನ್ ಪ್ರಕಾಶ್ ಕೂಡ ನಮ್ಮೊಟ್ಟಿಗೆ ಸೇರಿದ್ರು ನಿರ್ಮಾಣದಲ್ಲಿ. ಅದಾದ ನಂತರ ಗಿರೀಶ್ HK ನಾಗಮಂಗಲದವರು ಸ್ನೇಹಿತರು, ಅವರು ವಕೀಲರು, ಅವರು ಅವರ ಮಿತ್ರರಾದ ನಂತರ ಲೀಲೇಶ್ ಹಾಗೂ ಶರತ್ ಇವರು ನಮ್ಮ ಪ್ರೊಡಕ್ಷನ್ ಜೊತೆಯಲ್ಲಿ ಕೈ ಜೋಡಿಸಿದಂಥ ವ್ಯಕ್ತಿಗಳು, ಅವರ ಸಹಕಾರದಿಂದ ಸಿನಿಮಾ ಟೇಕ್ ಆಫ್ ಆಯಿತು. ಅದು ನಂತರ ನಮ್ಮ ಸಹ ನಿರ್ಮಾಪಕರಾದಂಥ MS ರಘುನಂದನ್ನು ಸಹ ಮೂಲಕ ಪರಿಚಯ ಆದಂಥವರು ಅಡಕುಮಾರನಹಳ್ಳಿಯ ನಮ್ಮ AV ವೇಣುಗೋಪಾಲರವರು ನಿರ್ಮಾಪಕರು ನಮಗೆ. ಅವರು ಇಡೀ ಸಿನಿಮಾದಲ್ಲಿ ಏನೇನು ಬೇಕು ಅದಕ್ಕೆ ಸವಲತ್ತು ಸಹಕಾರವೆಲ್ಲನೂ ಕೊಟ್ಟರು. ಅವರ ಸ್ಕ್ರಿಪ್ಟು ಫಸ್ಟ್ ಹೇಳಿದಾಗಲೇ ಇದು ನ್ಯಾಚುರಲ್ ಆಗಿದೆ, ಈ ಥರದ ಒಂದು ಕತೆಗಳು ಮಾಡಿಲ್ಲ ಯಾರು, ಮಾಡೋಣ ಅಂತ ಒಂದು ಧೈರ್ಯ ತುಂಬಿದ್ರು. ಅದರ ಫಲವೇ ಆನೆಬಲ. ಮತ್ತು ಆನೆಬಲ ಚಿತ್ರವನ್ನು ಜನ ಯಾಕೆ ಬಂದು ಥಿಯೇಟ್ರಿಗೆ ನೋಡಬೇಕು ಅನ್ನುವಂಥದ್ದು ಪ್ರಶ್ನೆ. ನಾನು ಹೇಳೋದು ಎಷ್ಟು ಸರಿಯೋ ತಪ್ಪೋ ಗೊತ್ತಿಲ್ಲ, ಹೇಳೋದಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. ಜನರ ಆಯ್ಕೆಗಳು ಅವರ ವೈಯಕ್ತಿಕ ವಿಷಯ. ನಮ್ಮ ಸಿನಿಮಾ ನೋಡಿ ಅಂತ ಹೇಳುವುದು ನಮ್ಮ ಕೋರಿಕೆ, ನಮ್ಮ ಆಶಯ ಅಷ್ಟೇ. ನಾವು ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲ್ಗಳಿವೆ, ಬೀದಿ ಬದಿಯಲ್ಲಿ ಒಂದು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಟೆಂಟ್ ಹಾಕ್ಕೊಂಡು ಒಳ್ಳೆ ಫಿಲ್ಟ್ರು ವಾಟ್ರ್ ಇಟ್ಕೊಂಡು ಒಳ್ಳೆ ನಾಟಿ ಸ್ಟೈಲ್ ಬಿರಿಯಾನಿ ಕೊಡ್ತಾನೆ. ಆ್ಯಕ್ಚುಲಿ ಸ್ಟಾರ್ ಹೋಟ್ಲ್ಗಿಂತ ಚೆನ್ನಾಗಿರ್ತದೆ ಟೇಸ್ಟ್. ಸೊ ಆ ಥರ ಟೇಸ್ಟ್ ಫುಡ್ಡು ನಮ್ಮ ಆನೆಬಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಫುಡ್ಗೆ ನಮ್ಮ ಸಿನಿಮಾವನ್ನು ನಾನು ಆರೋಪಿಸ್ತಾ ಇದ್ದೀನಿ. ನಾಟಿ ಸ್ಟೈಲ್ ಅಂತಂದರೆ ನಾಟಿ ಸ್ಟೈಲ್ ಇರುವಂಥ ಬಿರಿಯಾನಿ ಯಾರು ನನಗೆ ಗೊತ್ತಿರೋ 80% ಜನ ಇಷ್ಟಪಡ್ತಾರೆ. ಆ ಫ್ಲೇವರ್ ಇರುವಂಥದ್ದು ನಮ್ಮ ಸಿನಿಮಾ. ಸೊ ನಾವು ಚೆನ್ನಾಗಿ ಮಾಡಿದ್ದೀವಿ, ಸಿನಿಮಾದಲ್ಲಿ ಬೇರೆ ಬೇರೆ ಆಶಯಗಳಿದೆ, ಜನಪದ ಇದೆ, ಗ್ರಾಮ ಸಂಸ್ಕೃತಿ ಇದೆ, ಸೌಂದರ್ಯ ಇದೆ, ನಮ್ಮತನ ಇದೆ, ಭಾಷೆ ಸೊಗಸಿದೆ,
ಫೈಟ್ ಇದೆ, ಕುಸ್ತಿ ಇದೆ, ಸಿನಿಮಾಗೆ ಬೇಕಾದ ಅಂಶಗಳಿಂದ ಆಚೆಗೂ ಸಹ ಇನ್ನು ಏನೇನೋ ಇದೆ. ಅವೆಟ್ಟು ಒಟ್ಟು ಹೂರಣವೇ ಆನೆಬಲ. ದಯಮಾಡಿ ಅನೇಕ ಹೊಸ ಹೊಸ ಪ್ರತಿಭೆಗಳನ್ನು ನೀವು ಸಾಕಿ ಸಲುವಿದ್ದೀರಿ. ನಮಗೆ ನಿಮ್ಮ ಆಶೀರ್ವಾದ ಇರಲಿ, ಶ್ರೀರಕ್ಷೆ ಇರಲಿ. ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನುವಂಥ ಫೀಲ್ ನಮಗಿದೆ. ಯಾಕೆಂದರೆ ಇದು ಕನ್ನಡದ ಸಿನಿಮಾ, ನಮ್ಮ ಸಿನಿಮಾ, ದೇಶೀಯ ಸಿನಿಮಾ, ತನ ಇರುವ ಸಿನಿಮಾ, ನೆಲಸೊಗಸಿನ ಸಿನಿಮಾ. ಆ ಕಾರಣಕ್ಕೋಸ್ಕರ ನೀವು ನೋಡಿ ಅಂತ ತಮ್ಮಲ್ಲಿ ವಿನಂತಿಸ್ತೀನಿ ಮತ್ತು ಪ್ರಾರ್ಥಿಸ್ತೇನೆ. ದಯಮಾಡಿ ಸಿನಿಮಾವನ್ನು ನೋಡಿ, ಹಾಗೆ ನಮ್ಮನ್ನು ಹರಸಿ ಹಾರೈಸಿ ಅಂತ ಹೇಳ್ತಾ, ಆನೆಬಲ ಚಿತ್ರ ನಿಮ್ಮ ಮುಂದೆ ಸದ್ಯದಲ್ಲೇ ತೆರೆಗೆ ಬರಲಿದೆ. ನೀವು ಪ್ರೋತ್ಸಾಹಿಸಿರೋ ನಂಬಿಕೆಯಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.